ಇಷ್ಟು ದಿನಗಳ ಕಾಲ ಕೇವಲ ಈ ಸತ್ಯ ಸೌಂದರ್ಯ ಬಳ್ಳಿಗೆ ಮಾತ್ರ ಗೊತ್ತಿತ್ತು, ನಂತರ ಚೆನ್ನಿಗೂ ಕೂಡ ಗೊತ್ತಿತ್ತು ಈ ಸತ್ಯ. ಆದ್ರೆ ಈಗ ಇನ್ನೊಬ್ಬರಿಗೂ ಕೂಡ ಗೊತ್ತಾಗಿದೆ, ಆಕೆ ಕೂಡ ತುಂಬಾನೇ ಶಾಕ್ ನಲ್ಲಿದ್ದಾರೆ. ಅಷ್ಟಕ್ಕೂ ಅದು ಏನು ಸಂಚಿಕೆಯಲ್ಲಿ ಏನೆಲ್ಲ ಟ್ವಿಸ್ಟ್ ಗಳು ಎದುರಾಗಿದೆ, ಬನ್ನಿ ಒಂದು ಕ್ವಿಕ್ ಶಾರ್ಟ್ ಇಲ್ಲೇ ನೋಡ್ಕೊಬರೋಣ. ಈಗಾಗಲೇ ಸ್ನೇಹ ಮತ್ತು ರಾಜವನ ಮದುವೆ ತಯಾರಿಯನ್ನ ನೀವು ಟಿವಿಲಿ ನೋಡಿರ್ತೀರಾ. ಹೈದರಾಬಾದ್ ನ ರಾಮಾಜಿ ಫಿಲ್ಮ್ ಸಿಟಿಯಲ್ಲಿ ಶೂಟಿಂಗ್ ಅನ್ನ ಮಾಡ್ತಿದ್ದಾರೆ. ಐಷಾರಾಮಿಯಾಗಿ ತುಂಬಾ ಅದ್ದೂರಿಯಾಗಿ ಮದುವೆ ಚಿತ್ರೀಕರಣವೂ ಕೂಡ ನಡೆಯುತ್ತಿದೆ. ಎಲ್ಲರೂ ಕೂಡ ಸೂಪರ್ ಆಗಿ ಮಿಂಚುತ್ತಿದ್ದಾರೆ, ಹೊಸ ಬಟ್ಟೆಯಲ್ಲಿ ಕಂಗೊಳಿಸುತ್ತಿದ್ದಾರೆ. ಮಂಗಳಗೌರಿ ಕೂಡ ತುಂಬಾ ಸೂಪರ್ ಆಗಿ ಬಂದ ಸೀರಿಯಲ್ ಮಿಂಚುತ್ತಿದ್ದಾಳೆ. ಇಲ್ಲಿ ಮಂಗಳಗೌರಿ ಜೊತೆ ಚೆನ್ನಿ ಇಲ್ಲ, ಮಂಗಳಗೌರಿ ಒಬ್ಳೇನೆ ಇದನ್ನೆಲ್ಲ ನಿಭಾಯಿಸಬೇಕು. ಸ್ನೇಹ ಮತ್ತು ರಾಜೀವ ಮದುವೆ ನಡೆಯೋದಿಲ್ಲ ಅಂತ ಮಂಗಳಗೌರಿ ಕಾನ್ಫಿಡೆಂಟ್ ಆಗಿದ್ದಾಳೆ. ಹೇಗಾದ್ರೂ ಮಾಡಿ ಮದುವೆ ಮಾಡಲೇಬೇಕು ಅಂತ ಸೌಂದರ್ಯ ಪಣ ತೊಟ್ಟಿದ್ದಾಳೆ. ಆದ್ರೆ ಬಳ್ಳಿ ಮಾತನಾಡ್ತಿರುವಾಗ ರಾಜೀವನ ಅಮ್ಮ ಕೇಳಿಸ್ಕೊಬಿಡ್ತಾರೆ, ಏನಂದ ಇನ್ನೊಂದ್ಸತಿ ಹೇಳು ಬಳ್ಳಿ ಮಂಗಳಗೌರಿ ಪ್ರೆಗ್ನೆಂಟ್ ಗರ್ಭಿಣಿನ ಈಗೆಂದು ಪ್ರಶ್ನೆ ಮಾಡ್ತಾರೆ. ಹೌದಮ್ಮ ಮಂಗಳಗೌರಿ ಗರ್ಭಿಣಿ ಈಗೆಂದು ಹೇಳೇ ಬಿಡ್ತಾಳೆ ಬಳ್ಳಿ. ಈಗ ಸತ್ಯ ಹೊರ ಬಿದ್ದಿದೆ. ಇಷ್ಟು ದಿನಗಳ ಕಾಲ ಯಾರಿಗೆ ಸತ್ಯ ಗೊತ್ತಾಗಬಾರ್ದು ಅನ್ಕೋತಿದ್ರು ಅವ್ರಿಗೆ ಈಗ ಸತ್ಯ ಗೊತ್ತಾಗಿದೆ. ಅವರು ಏನು ಮಾಡುವ ಸ್ಥಿತಿಯಲ್ಲಿಲ್ಲ, ಮದುವೆ ಆಗೋದ್ರೆ ಸಾಕು ಅನ್ನುವ ಸ್ಥಿತಿ ಅವ್ರಿಗೂ ಕೂಡ ಎದುರಾಗಿದೆ. ಯಾವ ರೀತಿ ಮಂಗಳಗೌರಿ ಇದನ್ನೆಲ್ಲ ಬಚಾವ್ ಮಾಡ್ತಾಳೆ, ಪತಿಯನ್ನ ಸೇವ್ ಮಾಡ್ಕೋತಾಳೆ ಅನ್ನೋದೇ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ನಿಮಗೂ ಕೂಡ ಧಾರಾವಾಹಿ ಇಷ್ಟವಾಯ್ತಾ? ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಧಾರಾವಾಹಿ ಪ್ರಸಾರವಾಗ್ತಿದೆ. ಮಂಗಳಗೌರಿಯ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ತಪ್ಪದೇ ಲೈಕ್ ಮಾಡಿ.